ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ಆಫ್ರಿಕನ್ ಮಹಾಗನಿ ಅಂತ ಈ ಒಂದು ಸಸಿ ಹೆಸರು. ಸುಮಾರು ನಾವು 6 ತಿಂಗಳ ಹಿಂದೆ ಇದನ್ನು ನಾವಿಲ್ಲೆಲ್ಲ ಪ್ಲಾಂಟ್ ಮಾಡಿದ್ದೇವೆ. ಸುಮಾರು ಒಂದು 5 ಎಕರೆಗಳ ಅಂತರದಲ್ಲಿ ಇದನ್ನು ಹಾಕಿದ್ದೇವೆ. ಒಂದು 10-20 ಗಿಡಗಳನ್ನು ಬಿಟ್ಟರೆ ಎಲ್ಲ ಸಸಿಗಳು ಬೆಳೆದು ಈ ಒಂದು ಮಟ್ಟಕ್ಕೆ ಬಂದಿದೆ. ಇದನ್ನು ಮಳೆ ಕಾಡುಗಳು ಅಂತ ಸಹ ನಾವು ಕರಿತೀವಿ. ಏಕೆಂದರೆ ಇದು ಬೆಳೆದಂಥ ಜಾಗದಲ್ಲಿ ಮೋಡಗಳನ್ನು ಆಕರ್ಷಿಸಿ ಹೆಚ್ಚಾಗಿ ಮಳೆಯನ್ನು ತರುವಂಥ ಒಂದು ವೈವಿಧ್ಯದಿಂದ ಕೂಡಿರ್ತಕ್ಕಂಥ ಸಸಿ ಮರ ಇದಾಗಿರ್ತದೆ. ಸುಮಾರು ಒಂದು 15 ವರ್ಷಗಳಲ್ಲಿ ಇದು ಭಾಳ ದೊಡ್ಡದಾಗಿ ಬೆಳೀತದೆ. ಮತ್ತು ಇದರ ಒಂದು ಉಪಯೋಗ ಏನು ಹೇಳಬೇಕು ಅಂದರೆ, ಈಗ ನಾವೇನು ಟೀಕು ತೇಗದ ಮರಗಳು ಅಂತ ಹೇಳ್ತೀವಿ, ಅದಕ್ಕಿಂತ ಕ್ವಾಲಿಟಿಯಾಗಿರ್ತಕ್ಕಂಥ ಮರ ಇದಾಗಿರ್ತದೆ. ಇದರಲ್ಲಿ ಉಪಯೋಗಿಸುವಂತಹ ಸಲಕರಣೆಗಳು, ಉಪಕರಣಗಳು ಟೀಕಿಗಿಂತಲೂ ಭಾಳ ಶ್ರೇಷ್ಠವಾಗಿದೆ ಅಂತ ಇತ್ತೀಚಿನ ವರದಿಗಳು ಹೇಳ್ತಾ ಇದೆ. ನಮ್ಮ ಎಲ್ಲ ಕರ್ನಾಟಕದಾದ್ಯಂತ ನಮ್ಮ ರೈತರುಗಳು ಅನೇಕ ಕಡೆಗಳಲ್ಲಿ ತಮ್ಮ ಜಮೀನಿನಲ್ಲಿ, ತೋಟಗಳಲ್ಲಿ ಇದನ್ನು ಹಾಕ್ತಾ ಇದ್ದಾರೆ. ನಾವು ಇದನ್ನು ಒಂದು 5 ಎಕರೆಗೆ ಈಗ ಪ್ರಯೋಗ ಮಾಡಿದ್ದೇವೆ. ಇದು ವೈಲ್ಡ್ ಲೈಫ್ ಟ್ರಸ್ಟ್ ಆಫ್ ಕರ್ನಾಟಕದ ಒಂದು ಕೊಡುಗೆ. ಥ್ಯಾಂಕ್ ಯು.